गुड इवनिंग क्लास नमस्कार तुम्हारा क्लास के स्वागत वेलकम टू क्लास नमस्ते लगन कर्नाटक प्रथम बार संपूर्ण विज्ञान तरगति डिस्कस नम यह सरणिया क्लास नल्वत्तोंदने क्लास सीरीज़ फिजिक्स केमिस्ट्री बायोलॉजी टेक्नोलॉजी कूड़ा कवर मोना बायोलॉजी स्टार्ट मी कन्नड इंग्लिश एरू भाषे कूड़ा क्लास दोरियते निमगे 49th क्लास निविन्नो आइडियास फोरम यूट्यूब चैनल टेलीग्राम चैनल सब्सक्राइब अंत अट आइडियास फोरम अंत टेलीग्राम जॉइन आगे सर्च मिट्टी जॉइन आगबू इला वीडियो क्रेडिट डिस्क्रिप्शन लिंक यूज जॉइन आगबू डेली टॉपिक वाइज सब्जेक्ट वाइज क्विज अटेंड वीडियो पी डी एफ नोट्स दिनपत्रिक करंट अफेयर इन न्यूज़ उद्योग महिति कूड़ा जॉइन आगे क्लास क्विज अटेंड बनी आइडियास फॉरम यूट्यूब चैनल एन सी आर टी वीडियो एला सब्जेक्ट रेकॉर्ड आगे नडीता टी एस आर टी वीडियो क्लासस् दोरियते तमिलनाडु स्टेट बुक्स एला सब्जेक्टू सब्जेक्ट वैस कॉम्प्रिहेंसिव क्लास जी के ट्रिक्स वीडियो इन महिति कूड़ा सेपरेट प्ले लिस्ट इवे नल्वत्तोंबत्तने क्लास मी हिंदी रेकॉर्ड आगे 48 क्लास रेकॉर्ड आगे दोरियते अटेंड नमस्ते कूड़ा सोमवार शुक्रवार तनक वारे 5 दिन 5 डेस 9 पी एम क्लास किलो क्लास तक आगदे कारण इवतु कूड़ा क्लास तक शनिवार नाले कूड़ा 4 गंटे 4 पी एम क्लास रिमेनिंग एनिमल किंगडम कॉन्सेप्ट नाले 4 गंटे क्लास डिस्कस एनिमल किंगडम प्राणी साम्राज्य हिंदी क्लास सस्य साम्राज्य बैठे तक प्लांट किंगडम बे डिस्कस प्राणी साम्राज्य बैठे तक नी किंगडम अनिमेलिया किंगडम प्लांटे एरडू साम्राज्य इंट्रोड्यूस कार्लोस लिनियस फादर ऑफ मॉडर्न टैक्सोनमी आधुनिक वर्गीकरण शास्त्र पितामह करितर प्रपंचदल्ल एला जीवी मोट्ट मोदल बारिगे साम्राज्य रूप में किंगडम्स रूप में वर्गीकरण तिळिसिकोट्टि इवर कारोलस लिनियस फस्ट इवर एला जीवी ब्रॉड आगि सस्य प्राणी अंत क्लासिफिकेशन माड्कोंडिर्तारे अदाद मेले प्रोटिस्टा मैकोटा मोनेरा इदेल्ल बरुत्ते इवत्तु 5 साम्राज्यगळल्लि जीवी वर्गीकरण माडलागिदे ई प्राणी साम्राज्यद अडियल्लि याव रीति जीवी कंडुबरुत्ते अनिमल किंगडम अडियल्लि अंत नोडोदाद्रे यूकैरियोट डेफिनेट न्यूक्लियस कोश केंद्र जीवी आगे मत मल्टी सेलुलर ऑर्गेनिजम्स मनुष्य ट्रिलियन्स ऑफ जीवकोश कंडु हलवर अनिमल्स कंडुबरुत्ते मत हेटेरोट्रोपिक ऑर्गेनिजम्स आगे परपोषित जीवी आगे परर मेले पोषण डिपेंड आगे बेरे जीवी मेले सस्य मेले इन प्राणी मेले तन्ना पोषणे गोस्कर अवलंबित आगिदे प्राणिगळु बेरे मेले डिपेंड आगिरुत्ते शक्तिन पडेकोळ्ळोदक्कोस्कर परावलंबि अल्ल परपोषित पोषणे गोस्कर डिपेंड आगिदे परावलंबि जीविगळु कूड केलवु कंडुबरुत्ते डिस्कस माड्कोळ्ळोण अदर देहद आकारद आधारद मेले बॉडी स्ट्रक्चर रचने याव रीति इदे आधारद मेले क्लासिफिकेशन माड्लागुत्ते देहद रचने आधारद मेले डिस्कस माड्ता होगोण मोदलु बेन्नुहुरी इल्दे इरुवंत बेसिक आगिरुवंत जीविगळ बग्गे तिळ्कोळ्ळोण आमेले बेन्नुहुरी इरुवंत कॉर्डेटगळ बग्गे नाळे क्लास अल्लि डिस्कस माड्कोळ्ळोण पोरिफेरा स्पंजु प्राणिगळु अंत करीतारे पोरिफेरान पोरस पोरस एनागिदे होल्गळन्नु होंदिरुत्ते पोर्गळन्नु होंदिदे पोरस जीवी आगिरुत्ते स्पंजु प्राणिगळु अंत कूड करीतारे हलवारु होल्गळन्नु तन्न देहदल्लि होंदिदे ऑर्गेनिजम्स विथ पोर्स अथवा होल्स आगे नॉन मोटाइल चलने इल्ला जीवी आगे बरते बंडे मेले बेरे प्राणी मेले याद सॉलिड सपोर्ट के अटैच आगे बंडे नॉर्मल अटैच आगे पोरिफेरा पोरस आगे इली पोर रंध्र
ನಾಳೀಯ ವ್ಯವಸ್ಥೆಯನ್ನು ಕೆನಾಲ್ ಸಿಸ್ಟಮನ್ನು ಫಾರ್ಮೇಷನ್ ಮಾಡಿ, ಸಪ್ರೇಟ್ ನಾಳ ಎಲ್ಲ ಏನೂ ಇಲ್ಲ ಇದರಲ್ಲಿ, ಆ ಪೋರ್ಗಳಿಂದನೇ ಫಾರ್ಮೇಷನ್ ಆಗಿದೆ. ಇದರ ಸಹಾಯದಿಂದ ನೀರು ಸಾಗಾಣಿಕೆ ಆಗೋದಕ್ಕೆ, ಆಹಾರ ಮತ್ತು ಆಮ್ಲಜನಕ ಸಾಗಾಣಿಕೆ ಆಗೋದಕ್ಕೆ ಸಹಾಯ ಆಗ್ತಾ ಇದೆ. ತನ್ನ ದೇಹದಲ್ಲಿರುವ ರಂಧ್ರಗಳ ಸಹಾಯದಿಂದ ಸಾಗಾಣಿಕೆ ಸಾಧ್ಯ ಆಗ್ತಾ ಇದೆ. ಸ್ಪಂಜು ಪ್ರಾಣಿಗಳಲ್ಲಿ ಸಪ್ರೇಟ್ ಆಗಿರುವ ಸ್ಪೆಷಲ್ ಆಗಿರುವ ಅಂಗಗಳು ಯಾವುದೂ ಇಲ್ಲ. ಸ್ಪೆಷಲ್ ಆಗಿರುವ ಕೈ ಕಾಲು ದೇಹ ಉಸಿರಾಟ ವ್ಯವಸ್ಥೆ ಈ ಥರದ್ದು ಯಾವುದು ಸಪ್ರೇಟ್ ಅಂಗಗಳು ಕಂಡುಬರೋದಿಲ್ಲ. ದೇಹದ ಹೊರಗಡೆ ಗಟ್ಟಿಯಾಗಿರುವಂತಹ ಕವಚ ಕಂಡುಬರುತ್ತೆ, ಹಾರ್ಡ್ ಲೇಯರ್ ಕಂಡುಬರುತ್ತೆ. ಸ್ಕೆಲಿಟನ್ನಿಂದ ಮಾಡಲ್ಪಟ್ಟಿರುವಂಥದ್ದು ಹಾರ್ಡಾಗಿರುವಂಥ ಲೇಯರ್ ಕಂಡುಬರುತ್ತೆ, ಸ್ಕೆಲಿಟನ್ ಅಂತ ಕೂಡ ಅಸ್ಥಿಪಂಜರ ಅಂತ ಕೂಡ ಕರೆಯಲಾಗುತ್ತೆ. ಯಾಕನ ಮಿನಿಮಲ್ ಡಿಫ್ರೆನ್ಷಿಯೇಷನ್ ಕಂಡುಬರುತ್ತೆ ಹಾಗೂ ಯಾವುದೇ ಸಪ್ರೇಟ್ ಅಂಗಗಳೇನು ಕಂಡುಬರೋದಿಲ್ಲ ಇದರಲ್ಲಿ. ಸಿಂಪಲ್ ಆಗಿರುವ ದೇಹದ ರಚನೆ, ಪೋರ್ಗಳು ಕಂಡುಬರುತ್ತೆ, ನೀರು ಆಮ್ಲಜನಕ ಆಹಾರ ಸಾಗಾಣಿಕೆ ಆಗೋದಕ್ಕೆ ಹೆಲ್ಪ್ಫುಲ್ ಆಗಿದೆ. ಸ್ಪಾಂಜಸ್ ಮೆರೀನ್ ಹ್ಯಾಬಿಟ್ಯಾಟ್ಸಲ್ಲಿ ಜೀವನ ಮಾಡಿಕೊಳ್ಳುತ್ತೆ. ಸ್ಪಾಂಜು ಪ್ರಾಣಿಗಳು ಉಪ್ಪು ನೀರಿನಲ್ಲಿ ಜೀವನ ಮಾಡುತ್ತೆ. ನೀವು ಅಬ್ಸರ್ವ್ ಮಾಡಿರಬಹುದು, ಬಂಡೆಗಳ ಮೇಲೆ ಅಟ್ಯಾಚ್ ಆಗಿರುತ್ತೆ, ರಾಕ್ಗಳ ಮೇಲೆ ಅಟ್ಯಾಚ್ ಆಗಿರುತ್ತೆ. ಪೋರಿಫೆರಾ ಸ್ಪಂಜು ಪ್ರಾಣಿಗಳು ಯಾವುದಾಗಿದೆ ಎಕ್ಸಾಂಪಲ್ಲು? ಸೈಕಾನ್, ಯೂಪ್ಲೆಕ್ಟಲ್ಲಾ, ಸ್ಪಾಂಜಿಲಾ ಎಕ್ಸಾಂಪಲ್ಸ್ ಆಗಿರುತ್ತೆ. ಸ್ಪಾಂಜಿಲಾ, ಸೈಕಾನ್ ಎಲ್ಲದೂ ಕೂಡ ಎಕ್ಸಾಂಪಲ್ ಆಗಿದೆ. ಉಪ್ಪು ನೀರಲ್ಲಿ ಕಂಡುಬರುವ ಸ್ಪಂಜು ಪ್ರಾಣಿಗಳು ಸಪರೇಟ್ ಆಗಿರುವ ಅಂಗ ವ್ಯವಸ್ಥೆಯನ್ನು ಹೊಂದಿಲ್ಲ, ಸಿಂಪಲ್ ಆಗಿರುವ ರಚನೆಯನ್ನು ಹೊಂದಿರುತ್ತೆ. ನೆಕ್ಸ್ಟು ಸಿಲೆಂಟರೇಟಾ. ಸಿಲೆಂಟರೇಟಾ ಕನ್ನಡದಲ್ಲಿ ಸಖತ್ತಾಗಿದೆ, ಕುಟುಕು ಕಣವಂತ ಅಂದ್ಬಿಟ್ಟು. ಸಿಲೆಂಟರೇಟಾ ಅಂದರೆ ಕುಟುಕು ಕಣವಂತಗಳು ಅಂತ ಕರೀತಾರೆ ಸಿಲೆಂಟರೇಟಗಳನ್ನು. ಇದು ಕೂಡ ನೀರಲ್ಲಿ ಜೀವನ ಮಾಡುವ ಜೀವಿಗಳಾಗಿರುತ್ತೆ, ನೀರಲ್ಲೇ ಜೀವನ ಮಾಡುತ್ತೆ, ಚಲನೆ ಇದೆ, ಮೋಷನ್ ಇದೆ, ವಾಟರಲ್ಲಿ ಜೀವನ ಮಾಡುವಂಥ ಜೀವಿಗಳು ಆಗಿದೆ. ಸ್ವಲ್ಪ ವರ್ಗೀಕರಣ ಡಿಫ್ರೆನ್ಷಿಯೇಷನ್ ಕಂಡುಬರುತ್ತೆ ದೇಹದ ಅಂಗಗಳಲ್ಲಿ ಹಾಗೂ ಕ್ಯಾವಿಟಿ ಕುಹರ ಖಾಲಿ ಜಾಗ ಕಂಡುಬರುತ್ತೆ. ದೇಹದ ಒಳಗಡೆ ಖಾಲಿ ಜಾಗವನ್ನು ಹೊಂದಿದೆ. ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಎದೆಯ ಕುಹರ ಇದೆ, ಚೆಸ್ಟ್ ಕ್ಯಾವಿಟಿ. ಆ ಕ್ಯಾವಿಟಿ ಒಳಗಡೆ ಶ್ವಾಸಕೋಶ ಇದೆ, ಹೃದಯ ಇದೆ, ಬಕಲ್ ಕ್ಯಾವಿಟಿ ಬಾಯಿಯ ಕುಹರ ಇದೆ, ಒಳಗಡೆ ನಾಲ್ಗೆ ಇದೆ. ಈ ಥರ ಅಂಗಗಳು ಕಂಡುಬರುತ್ತೆ. ಬಟ್ ಇಲ್ಲಿ ಕುಹರ ಇದೆ, ಸಪ್ರೇಟ್ ಅಂಗಗಳೇನಿಲ್ಲ, ಸಪ್ರೇಟ್ ಅಂಗಗಳು ಯಾವುದು ಇಲ್ಲ ಸಿಲೆಂಟರೇಟದಲ್ಲಿ. ಸಪ್ರೇಟ್ ಆಗಿರುವಂಥ ಸ್ಪೆಷಲೈಸ್ಡ್ ಅಂಗಗಳೇನಿಲ್ಲ. ಎರಡು ಲೇಯರ್ ಆಫ್ ಜೀವಕೋಶವನ್ನು ಹೊಂದಿರುತ್ತೆ, ಟೂ ಲೇಯರ್ಸ್, ಇನ್ನರ್ ಲೈನಿಂಗ್, ಔಟರ್ ಲೈನಿಂಗ್. ಒಳಭಾಗದ ಲೈನಿಂಗನ್ನು, ಇನ್ನರ್ ಲೈನಿಂಗನ್ನು ಕ್ರಿಯೇಟ್ ಮಾಡಿರುವ ಜೀವಕೋಶ, ಔಟರ್ ಲೈನಿಂಗನ್ನು ಕ್ರಿಯೇಟ್ ಮಾಡಿರುವ ಜೀವಕೋಶ, ಅಷ್ಟೆ ಸಿಂಪಲ್. ಒಳಗೊಂದು ಹೊರಗೊಂದು ಲೈನಿಂಗ್ ಕಂಡುಬರುತ್ತೆ, ಎರಡು ಲೇಯರ್ಸ್ ಇದೆ. ಕೆಲವು ಜೀವಿಗಳು ಕಾಲೋನಿಗಳಲ್ಲಿ ಜೀವನ ಮಾಡುತ್ತೆ, ಅಂದರೆ ಒಟ್ಟೊಟ್ಟಾಗಿ ಜೀವನ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಕೋರಲ್ಗಳು ಜೊತೆ ಜೊತೆಯಲ್ಲಿ ಜೀವನ ಮಾಡ್ತಾ ಇರುವಂಥದ್ದು. ಕೆಲವು ಸ್ವಂತ ತನ್ಪಾಡಿತನು ಸಪರೇಟಾಗಿ ಜೀವನ ಮಾಡಿಕೊಡುತ್ತೆ. ಹೈಡ್ರಾ ರೀತಿಯ ಜೀವಿಗಳು ಕೋರಲ್ಸ್ ಸಿಲೆಂಟ್ರೇಟ್ ಅಡಿಯಲ್ಲಿ ಬರ್ತಾ ಇದೆ, ಹೈಡ್ರಾ ಸಿಲೆಂಟ್ರೇಟ್ ಅಡಿಯಲ್ಲಿ ಬರ್ತಾ ಇದೆ. ಒಳ್ಳೆ ಎಕ್ಸಾಂಪಲ್ಗಳಿದಕ್ಕೆ ಅಂತ ಹೇಳಿದ್ರೆ ಜೆಲಿಫಿಶ್ ಮತ್ತು ಸಿ ಅನಿಮೋನ್, ಸಮುದ್ರ ಕುದುರೆ, ಸಾಗರ ಕುದುರೆಗಳು ಅಂತ ಕೂಡ ಕರೀತಾರೆ ಸಿ ಅನಿಮೋನು. ಹಾಗೆ ಜೆಲಿಫಿಶ್ಗಳು ಎಕ್ಸಾಂಪಲ್ಸ್ ಆಗಿರುತ್ತೆ. ಸಿಲೆಂಟರೇಟಾ ಡಬಲ್ ಲೇಯರ್ ಇದೆ, ಕ್ಯಾವಿಟಿ ಇದೆ, ಸಪರೇಟ್ ಅಂಗಗಳೇನು ಕಂಡುಬರ್ತಾ ಇಲ್ಲ, ನೀರಲ್ಲಿ ಜೀವನ ಮಾಡ್ತಾ ಇದೆ. ನೀರಲ್ಲಿ ಜೀವನ ಮಾಡುವ ಚಲನೆ ಇರುವಂತಹ ಜೀವಿಗಳಾಗಿದೆ, ಮೋಷನ್ ಕಂಡುಬರುತ್ತೆ. ಕಡಲಹು ಅಂತ ಕರೀತಾರೆ ಸಿ ಅನಿಮೋನ್ಗಳು, ಕಡಲಹು ಅಂತ ಕರೀತಾರೆ. ಮತ್ತು ಹೈಡ್ರಾ ಒಂದು ಒಳಭಾಗದ ಅಂಗಾಂಶಗಳು, ಹೊರಭಾಗದ ಅಂಗಾಂಶಗಳು ಎರಡು ಲೇಯರಿಂದ ಮಾಡಲ್ಪಟ್ಟಿದೆ. ಒಳಗಡೆ ಖಾಲಿ ಜಾಗ ಕ್ಯಾವಿಟಿ ಕಂಡುಬರುತ್ತೆ, ಸಿಂಪಲ್ ಆಗಿರುವ ರಚನೆ ಹೊಂದಿದೆ. ಸಪರೇಟ್ ಏನು ಅಂಗಗಳ ರಚನೆಯನ್ನು ಕಂಡುಬರೋದಿಲ್ಲ, ಸಿಂಪಲ್ ಆಗಿರುವಂಥ ರಚನೆಯನ್ನು ಹೊಂದಿದೆ. ರಚನೆ ಯಾವ ರೀತಿ ಇದೆ ಒಂದು ಎಕ್ಸಾಂಪಲ್ಲು, ಇಷ್ಟು ನೆನ್ಪಿಟ್ಕೊಳ್ಳೋಣ ಸಾಕು. ಅಪರೂಪ ಕೇಳೋದು ರಚನೆ ಹೇಗಿದೆ ಒಂದು ಎಕ್ಸಾಂಪಲನ್ನು ನೆನ್ಪಿಟ್ಕೊಳ್ಳಿ ಆಯಿತಾ. ಪ್ಲಾಟಿಹೆಲ್ಮೆಂಥಸ್ ಚಪ್ಪಟೆ ಹುಳುಗಳು ಅಂತ ಕರೀತಾರೆ, ಫ್ಲಾಟ್ ವರ್ಮ್ಗಳು ಚಪ್ಪಟೆ ಹುಳುಗಳು. ಹಿಂದಿನ ಎರಡು ಜೀವಿಗಳಿಗೆ ಕಂಪೇರ್ ಮಾಡಿದ್ರೆ, ಸ್ಪಂಜು ಪ್ರಾಣಿ ಕುಟುಕು ಕಣವಂತಗಳಿಗೆ ಕಂಪೇರ್ ಮಾಡಿದ್ರೆ, ಸ್ವಲ್ಪ ಕಾಂಪ್ಲೆಕ್ಸ್ ಆಗಿರುವ ಸಂಕೀರ್ಣವಾಗಿರುವ ದೇಹ ರಚನೆಯನ್ನು ಹೊಂದಿದೆ.
ಹಾಗೂ ಬೈಲ್ಯಾಟರಲಿ ಸಿಮೆಟ್ರಿಕಲ್ ಆಗಿದೆ. ಬೈಲ್ಯಾಟರಲಿ ಸಿಮೆಟ್ರಿಕ್ ಅಂದರೆ ಏನು? ಮನುಷ್ಯರು ಕೂಡ ಬೈಲ್ಯಾಟರಲಿ ಸಿಮೆಟ್ರಿಕಲ್ ಅಂದರೆ ಮಧ್ಯಕ್ಕೊಂದು ಕಟ್ ಮಾಡಿದ್ರೆ, ಲೈನ್ ಹಾಕಿದ್ರೆ ಬಲಭಾಗ ಎಡಭಾಗ ಸಿಮಿಲರ್ ಆಗಿದೆ. ರೈಟ್ ಸೈಡ್ ಬಾಡಿ ಪಾರ್ಟ್ ಇರೋ ಥರನೇ ಲೆಫ್ಟ್ ಸೈಡ್ ಬಾಡಿ ಪಾರ್ಟ್ ಥರ ಕೂಡ ಇದೆ. ಅದೇ ರೀತಿ ಬೈಲ್ಯಾಟ್ರಲ್ ಸಿಮೆಟ್ರಿ ಇಲ್ಲಿ ಕೂಡ ಕಂಡುಬರುತ್ತೆ. ಒಂದು ಲೈನ್ ಹಾಕಿದ್ರೆ ಲೆಫ್ಟ್ ಸೈಡು ರೈಟ್ ಸೈಡು ಸಿಮಿಲರ್ ಆಗಿರುತ್ತೆ. ಇಲ್ಲಿಂದ ಮಾತ್ರ ಕಂಡುಬರ್ತಾ ಇದೆ, ಹಿಂದೆ ಇರಲಿಲ್ಲ. ಪ್ಲಾಟಿ ಹೆಲ್ಮೆಂಥಸಿಂದ ಕಂಡುಬರ್ತಾ ಇದೆ. ಸಿಲೆಂಟ್ರೇಟ ಕುಟುಕು ಕಣವಂತಗಳಲ್ಲಿ ಡಬಲ್ ಲೇಯರ್ ಜೀವಕೋಶ ಇತ್ತು. ಔಟರ್ ಲೇಯರ್, ಇನ್ನರ್ ಲೇಯರ್ ಇತ್ತು. ಇಲ್ಲಿ ಮೂರು ಲೇಯರ್ ಇದೆ, ತ್ರೀ ಲೇಯರ್ಸ್ ಆಫ್ ಜೀವಕೋಶಗಳು ಕಂಡುಬರುತ್ತೆ. ಹಾಗಾಗಿ ಇದನ್ನು ಟ್ರಿಪ್ಲೋಬ್ಲಾಸ್ಟಿಕ್ ಅಂತ ಕೂಡ ಕರೀತಾರೆ, ಗೊತ್ತಿರಲಿ. ಟ್ರಿಪ್ಲೋಬ್ಲಾಸ್ಟಿಕ್ ಅಂತ ಕೂಡ ಕರೀತಾ ಇದ್ದಾರೆ. ಇನ್ನು ಮುಂದೆ ಕಂಡುಬರುವಂಥದ್ದು ಹೆಚ್ಚು ಕಮ್ಮಿ ಎಲ್ಲ ಟ್ರಿಪ್ಲೋಬ್ಲಾಸ್ಟಿಕ್ಗೆ ಮೂರು ಲೇಯರ್ ಕಂಡುಬರುತ್ತೆ. ಇನ್ನೊಂದು ಎಕ್ಸ್ಟ್ರಾ ಲೇಯರ್ ಜೀವಕೋಶ ಕಂಡುಬರೋದ್ರಿಂದ ಸಪರೇಟ್ ಆಗಿರುವ ಅಂಗವ್ಯವಸ್ಥೆ ಫಾರ್ಮೇಷನ್ ಆಗೋದು ಸಾಧ್ಯ ಆಗುತ್ತೆ, ಡಿಫ್ರೆನ್ಷಿಯೇಷನ್ ಸಾಧ್ಯ ಆಗುತ್ತೆ. ಒಳ್ಳೆ ಎಕ್ಸಾಂಪಲ್ಸ್ ಅಂತ ಹೇಳಿದ್ರೆ ಇದನ್ನು ಚಪ್ಪಟೆ ಹುಳುಗಳು ಫ್ಲಾಟ್ ವರ್ಮ್ಸ್ ಅಂತ ಕೂಡ ಕರೀತಾರೆ, ಫ್ಲಾಟ್ ವರ್ಮ್ ಅಂತ ಕೂಡ ಕರೀತಾ ಇದ್ದಾರೆ. ಚಪ್ಪಟೆ ಹುಳುಗಳು ಫ್ರೀ ಲಿವಿಂಗ್, ಸ್ವಂತ ಜೀವನ ಮಾಡುವ ಜೀವಿಗಳು ಕಂಡುಬರುತ್ತೆ. ತನ್ನ ಪಾಡಿಗೆ ತಾನು ತನ್ನ ಆಹಾರವನ್ನು ಒದಗಿಸ್ಕೊಂಡು ಜೀವನ ಮಾಡುವಂಥದ್ದು, ಅಥವಾ ಪರಾವಲಂಬಿ ಜೀವಿಗಳು ಕೂಡ ಕಂಡುಬರುತ್ತೆ. ಪ್ಯಾರಸೈಟ್ಸ್ ಕೂಡ ಇದರ ಅಡಿಯಲ್ಲಿ ಕಂಡುಬರುತ್ತೆ, ಪರಾವಲಂಬಿ ಜೀವಿಗಳು ಕೂಡ ಇದರಲ್ಲಿ ಇದರಡಿಯಲ್ಲಿ ಕಂಡುಬರ್ತಾ ಇದೆ. ಫ್ರೀ ಲಿವಿಂಗ್ ಜೀವಿಗಳು ಪ್ಲನರಿಯಾ, ಏಸೆಕ್ಷುಯಲ್ ಮೆಥಡಲ್ಲಿ ರೀಪ್ರೊಡಕ್ಷನ್ ಆಗುತ್ತೆ, ಕಟ್ ಮಾಡಿದ್ರೆ ಎರಡಾಗುತ್ತೆ, ಪ್ಲನರಿಯಾ. ಪ್ಯಾರಾಸೈಟಿಕ್ ಅನಿಮಲ್ಗಳು ಲಿವರ್ ಫ್ಲೂಕ್, ಈ ಥರದ ಜೀವಿಗಳಾಗಿರುತ್ತೆ, ನೋಡ್ಕೊಳ್ಳೋಣ. ಫ್ಲಾಟ್ ವರ್ಮ್ ಚಪ್ಪಟೆ ಆಗಿರುವ ಹುಳುಗಳು ಆಗಿರುತ್ತೆ, ಪ್ಲನರಿಯಾ. ನೋಡಿ, ಬೈಲ್ಯಾಟ್ರಲ್ ಸಿಮಿಟ್ರಿ ಅಂದರೆ ಇದೆ, ಈ ಥರ ಒಂದು ಲೈನ್ ಹಾಕಿದ್ರೆ ಲೆಫ್ಟ್ ಟು ರೈಟು ಸಿಮಿಲರ್ ಆಗಿರಬೇಕು. ಲಿವರ್ ಫ್ಲೂಕ್ ಕಾರಲು ಹುಳುಗಳು ಅಂತ ಕೂಡ ಕರೀತಾರೆ. ಲಿವರ್ ಫ್ಲೂಕ್ ಒಂದು ಲೈನ್ ಹಾಕಿದ್ರೆ ಸಿಮಿಟ್ರಿ ಲೆಫ್ಟ್ ಟು ರೈಟು ಸಿಮಿಲರ್ ಆಗಿರಬೇಕು. ಲಾಡಿ ಹುಳು ಟೇಪ್ ವರ್ಮ್, ಲಾಡಿ ಹುಳು ಪ್ಯಾರಾಸೈಟ್ ಪರಾವಲಂಬಿ ಆಗಿರುತ್ತೆ, ಮನುಷ್ಯನ ದೇಹದ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿಂದ ನ್ಯೂಟ್ರಿಷನ್ ಪಡ್ಕೊಳ್ತಾ ಇರುತ್ತೆ. ಲಾಡಿ ಹುಳುಗಳು ಟೇಪ್ ವರ್ಮ್ ಹೀರ್ಕೊಳ್ತಾ ಇದೆ. ನೋಡಿ, ಹೀರುಕ ಕುತ್ತೆಗಳು ಕೂಡ ಕಂಡುಬರುತ್ತೆ ಇದರಲ್ಲಿ. ಇದೆಲ್ಲ ಕೂಡ ಪ್ಲಾಟಿ ಹೆಲ್ಮೆಂಥಸ್ ದುಂಡು ಹುಳುಗಳ ಅಡಿಯಲ್ಲಿ ಬರುತ್ತೆ, ಸಾರಿ ಚಪ್ಪಟೆ ಹುಳುಗಳ ಅಡಿಯಲ್ಲಿ ಬರುತ್ತೆ. ಪ್ಲಾಟಿ ಹೆಲ್ಮೆಂಥಸ್ ಫ್ಲಾಟ್ ವರ್ಮ್ ಚಪ್ಪಟೆ ಹುಳುಗಳು ಆಗಿರುತ್ತೆ. ನೆಕ್ಸ್ಟ್ ಬರುತ್ತೆ ದುಂಡು ಹುಳು, ನೆಮ್ಯಾಟೋಡ ದುಂಡು ಹುಳುಗಳು, ಚಪ್ಪಟೆ ಆಗಿರೋದು ತಿಳ್ಕೊಂಡ್ವಿ, ನೆಮ್ಯಾಟೋಡ ಅಂತ ಕರೀತಾರೆ ದುಂಡು ಹುಳುಗಳು. ಯಾವುದಾಗಿದೆ ನೋಡ್ಕೊಳ್ಳೋಣ. ನೋಡಿ, ಹೇಳ್ದೆ ಇನ್ಮೇಲೆ ಬರೋದು ಕೂಡ ಎಲ್ಲದು ಟ್ರಿಪ್ಲೋಬ್ಲಾಸ್ಟಿಕ್ ಆಗಿರುತ್ತೆ. ಇದು ಕೂಡ ಬೈಲ್ಯಾಟರಲ್ ಸಿಮೆಟ್ರಿಯನ್ನು ಹೊಂದಿದೆ, ಎಡಭಾಗ ಬಲಭಾಗ ಸಿಮಿಲರ್ ಆಗಿ ಕಾಣಿಸುತ್ತೆ. ಲೆಫ್ಟ್ ಟು ರೈಟ್ ಎರಡು ಕೂಡ ಸಿಮೆಟ್ರಿ ಕಂಡುಬರುತ್ತೆ ದುಂಡು ಹುಳುಗಳಲ್ಲಿ. ಹಾಗೂ ಟ್ರಿಪ್ಲೋಬ್ಲಾಸ್ಟಿಕ್ ಆಗಿದೆ ಇದು ಕೂಡ. ಮೂರು ಲೇಯರ್ ಆಫ್ ಜೀವಕೋಶಗಳು ಕಂಡುಬರುತ್ತೆ, ಸಿಲಿಂಡರ್ ಆಕಾರವನ್ನು ಹೊಂದಿದೆ, ದುಂಡಾಗಿರುವ ಸಿಲಿಂಡರ್ ರೀತಿಯ ರಚನೆಯನ್ನು ಹೊಂದಿದೆ. ಅಂಗಾಂಶ ಇದೆ, ನೈಜ ಸಪರೇಟ್ ಆಗಿರುವ ಅಂಗಗಳನ್ನು ಹೊಂದಿಲ್ಲ, ಡಿಫರೆನ್ಷಿಯೇಟೆಡ್ ಟಿಶ್ಯೂಸನ್ನು ಹೊಂದಿದೆ. ಇಲ್ಲಿ ತನಕ ಇರೋ ಎಲ್ಲ ಜೀವಿಗಳು ಅಷ್ಟೇ, ಅಂಗಾಂಶಗಳು ಸಪ್ರೇಟ್ ಸಪ್ರೇಟ್ ಇದೆ, ಬಟ್ ಅಂಗಗಳನ್ನು ಇಲ್ಲಿ ಕೂಡ ಹೊಂದಿಲ್ಲ. ಮತ್ತು ಕುಹರ ಥರ ಇದೆ, ಆದರೆ ಏನೂ ಯೂಸ್ ಇಲ್ಲ. ಸೂಡೋ ಸೀಲಮ್ ಅಂತ ಕರೀತಾರೆ, ಸೀಲಮ್ ಅಂದರೆ ಕುಹರ, ಸೂಡೋ ಸೀಲಮ್ ಕಂಡುಬರುತ್ತೆ, ಸೂಡೋ ಸೀಲಮ್ ಕಂಡುಬರ್ತಾ ಇದೆ. ಫಾಲ್ಸ್ ಕ್ಯಾವಿಟಿ ಬಾಡಿ ಕ್ಯಾವಿಟಿ ಕಂಡುಬರುತ್ತೆ. ಟ್ರಿಪ್ಲೋಬ್ಲಾಸ್ಟಿಕ್ ಜೀವಕೋಶಗಳನ್ನು, ತ್ರೀ ಲೇಯರ್ಸ್ ಆಫ್ ಜೀವಕೋಶಗಳನ್ನು ಈ ದುಂಡು ಹುಳ ಹೊಂದಿದೆ. ಪರಾವಲಂಬಿ ಜೀವಿಗಳಾಗಿದೆ, ರೋಗವನ್ನು ಕೂಡ ಕಾಸ್ ಮಾಡುತ್ತೆ. ಪರಾವಲಂಬಿ ಜೀವಿಗಳು ಡಿಸೀಸಸ್ನ ಕಾಸ್ ಮಾಡುತ್ತೆ. ಒಳ್ಳೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ಎಲಿಫೆಂಟಾಲಿಸಿಸ್ ಫಿಲೇರಿಯಾ ಇಂದ ಬರ್ತಾ ಇದೆ. ಫಿಲೇರಿಯಲ್ ವರ್ಮ್ಗಳು ಸೊಳ್ಳೆ ಮೂಲಕ ಹರಡುತ್ತೆ, ಹೌದಲ್ವಾ? ಎಲಿಫೆಂಟಾಲಿಸಿಸ್ ಆನೆಕಾಲು ರೋಗ ಉಂಟಾಗ್ತಾ ಇದೆ. ಮತ್ತು ರೌಂಡ್ ವರ್ಮು ಪಿನ್ ವರ್ಮಿಂದ ಕೂಡ ಇಂಟೆಸ್ಟೈನ್ ಕರುಳಿನ ಮೇಲೆ ಹಾನಿ ಮಾಡುತ್ತೆ. ಪರಾವಲಂಬಿ ಜೀವಿಗಳು ಆಗಿದೆ ದುಂಡು ಹುಳುಗಳು, ದುಂಡು ಹುಳ ನಿಮಟೋಡ ಪರಾವಲಂಬಿ ಜೀವಿ ಆಗಿದೆ. ಸಪರೇಟ್ ದೇಹದ ರಚನೆ ಇಲ್ಲ, ಸಪರೇಟ್ ಆಗಿರುವ ಅಂಗಗಳನ್ನು ಹೊಂದಿಲ್ಲ. ಆಸ್ಕ್ಯಾರಿಸ್ ಉಷೇರಿಯಾ, ಆಸ್ಕ್ಯಾರಿಸ್ ಮತ್ತು ಉಷೇರಿಯಾ ಎಕ್ಸಾಂಪಲ್ಸ್ ಆಗಿರುತ್ತೆ. ಆಸ್ಕ್ಯಾರಿಸ್ ಗೊತ್ತಿರಲಿ, ಫಿಲಾರಿಸಿಸ್ ಕಾಸ್ ಮಾಡ್ತಾ ಇರೋದು ಕೂಡ ಅಷ್ಟೇ.
ಫಿಲೇರಿಯಲ್ ಹುಳುಗಳು ಕೂಡ ಎಕ್ಸಾಂಪಲ್ಸ್ ಆಗಿರುತ್ತೆ. ದುಂಡು ಹುಳುಗಳಿಗೆ ನಿಮ್ಯಾಟೋಡಾಗೆ ಎಕ್ಸಾಂಪಲ್ಗಳು ಆಗಿರುತ್ತೆ. ಅನಲಿಡಾ, ಅನಲಿಡಾ ವಲಯವಂತಗಳು ಅಂತ ಕರೀತಾರೆ ಕನ್ನಡದಲ್ಲಿ ಹೆಸರು, ಸ್ವಲ್ಪ ಇಂಗ್ಲೀಷಲ್ಲಿ ಕೂಡ ಡಿಫ್ರೆಂಟ್ ಆಗೇ ಇದೆ. ಒಂದು ರೌಂಡ್ ಓದ್ಕೊಂಡು ಒಂದು ಚಾಟ್ ಮಾಡ್ಕೊಂಡ್ಬಿಡೋಣ ನಾಳೆ ಕ್ಲಾಸ್ನಲ್ಲಿ. ಆ ಚಾರ್ಟ್ ನೋಡೋದು ರಿವೈಸ್ ಮಾಡೋದು ಸುಲಭ ಆಗುತ್ತೆ. ಅನಲಿಡಾ ವಲಯವಂತಗಳು, ಇಲ್ಲೂ ಕೂಡ ಬೈಲ್ಯಾಟ್ರಲ್ ಸಿಮೆಟ್ರಿ ಕಂಡುಬರುತ್ತೆ, ಹಿಂದೆನೂ ಕಂಡುಬರ್ತಾ ಇತ್ತು. ಟ್ರಿಪ್ಲೋಪ್ಲಾಸ್ಟಿಕ್ ಆಗಿದೆ, ಹಿಂದೆ ಕೂಡ ಜೀವಿಗಳು ಕಂಡುಬರ್ತಾ ಇತ್ತು. ಟ್ರೂ ಬಾಡಿ ಕ್ಯಾವಿಟಿ ಕುಹರ ಕಂಡುಬರುತ್ತೆ, ದೇಹದ ಒಳಗಡೆ ಖಾಲಿ ಜಾಗ ನಿಜವಾಗಿರೋದು ಕಂಡುಬರುತ್ತೆ. ನಿಜವಾಗಿರೋ ಜಾಗ ಇದೆ ಅಂತ ಹೇಳಿದ್ರೆ ಅಂಗಗಳು ಇರೋದು ಸಾಧ್ಯ ಆಗುತ್ತೆ. ಖಾಲಿ ಜಾಗ ಇದೆ ಅಲ್ವಾ, ಈಗ ಫಾರ್ ಎಕ್ಸಾಂಪಲ್ ಎದೆಯ ಕುಹರ ಇದೆ, ಇರೋದ್ರಿಂದ ಒಳಗಡೆ ಶ್ವಾಸಕೋಶ ಹೃದಯ ಎಲ್ಲ ಕಂಡುಬರುತ್ತೆ, ಆ ಥರ ಜಾಗ ಹೊಂದಿದೆ. ಎಕ್ಸ್ಟೆನ್ಸಿವ್ ಆರ್ಗನ್ಗಳು ಡಿಫ್ರೆನ್ಷಿಯೇಟ್ ಅಂದರೆ ಸಪರೇಟ್ ಆಗಿರುವಂಥ ಅಂಗವ್ಯವಸ್ಥೆ ನೀಟಾಗಿ ಕಂಡುಬರ್ತಾ ಇದೆ ಅನಲಿಡದಲ್ಲಿ. ಫ್ರೆಶ್ ವಾಟರ್ ಜೀವನ ಮಾಡುತ್ತೆ, ಸಿಹಿ ನೀರಲ್ಲಿ, ಉಪ್ಪು ನೀರಲ್ಲಿ ಜೀವನ ಮಾಡುತ್ತೆ, ಭೂಮಿ ಮೇಲೆ ಕೂಡ ಜೀವನ ಮಾಡುತ್ತೆ. ಒಳ್ಳೆ ಎಕ್ಸಾಂಪಲ್ಗಳು ಅಂತ ಹೇಳಿದ್ರೆ ಅರ್ತ್ವರ್ಮ್ ಎರೆಹುಳುಗಳು, ಲೀಚಸ್ ಜಿಗಣೆ, ತಿಗಣೆ ಅಲ್ಲ ಜಿಗಣೆ, ಇದು ರಕ್ತ ಹೀರುತ್ತಲ್ವ, ಲೀಚಸ್ ಎಕ್ಸಾಂಪಲ್ಸ್ ಆಗಿರೋದು. ಎರೆಹುಳುಗಳು ಲೀಚ್ ಒಳ್ಳೆ ಎಕ್ಸಾಂಪಲ್ ಆಗಿದೆ. ವಲಯವಂತಗಳು ಕಟ್ ಮಾಡಿದ್ರೆ ಎರಡಾಗುತ್ತೆ, ಜಿಗಣೆ ಅಲ್ಲ ಎರೆಹುಳುಗಳು. ನಿರಿಸ್, ಅರ್ತ್ವಮ್, ಲೀಚ್ ಒಳ್ಳೆ ಎಕ್ಸಾಂಪಲ್ಸ್ ಆಗಿರುತ್ತೆ. ವಲಯವಂತಗಳು ಅನಲಿಡಾಗೆ ಗೊತ್ತಿಲ್ಲ, ಒಳಗಡೆ ಒಳ್ಳೆ ಕುಹರ ಇದೆ ನೋಡಿರ್ತೀರಾ, ಅಬ್ಸರ್ವ್ ಮಾಡಿರ್ತೀರಾ, ಕುಹರ ಕಂಡುಬರುತ್ತೆ ಖಂಡಿತ. ಅರ್ತ್ವರ್ಮಲ್ಲಿ ಚರ್ಮದ ಸಹಾಯದಿಂದ ಉಸಿರಾಟ ನಡೀತಾ ಇದೆ, ಲಂಗ್ಸ್ ಎಲ್ಲ ಇಲ್ಲ, ಚರ್ಮದ ಸಹಾಯದಿಂದ ಸ್ಕಿನ್ ಹೆಲ್ಪಿಂದ ಉಸಿರಾಟ ನಡೆಯುತ್ತೆ ಖಂಡಿತ. ಓಕೆ, ಆರ್ಥ್ರೋಪೋಡಾ, ಆರ್ಥ್ರೋಪೋಡಾ ತಿಳ್ಕೊಂಡಿದ್ದೀವಿ, ಆರು ಕಾಲಿದ ಆರ್ಥ್ರೋಪೋಡಾ ಅಂತ ಒಂದು ಎಮ್ ಸಿ ಕ್ಯೂ ಸಾಲ್ವ್ ಮಾಡಿ ನೆನ್ಪಿಟ್ಕೊಂಡಿದ್ವಿ ಅನಕಾಡೆಮಿ ಕ್ಲಾಸ್ಗಳಲ್ಲಿ. ಆರ್ಥ್ರೋಪೋಡಾ ಸಿಕ್ಸ್ ಲೆಗ್ಸನ್ನು ನಾರ್ಮಲ್ ಆಗಿ ಹೊಂದಿರುತ್ತೆ, ಆರು ಕಾಲುಗಳನ್ನು ಹೊಂದಿದೆ, ಸಂಧಿಪದಿ ಅಂತ ಕರೀತಾರೆ. ಹೆಚ್ಚಾಗಿ ಆರು ಕಾಲುಗಳು ಕಂಡುಬರುತ್ತೆ, ಆರೇ ಇರಬೇಕಂತಿಲ್ಲ, ನಾರ್ಮಲಾಗಿ ಕಂಡುಬರೋದು ಆರು ಕಾಲು, ಅದಕ್ಕಿಂತ ಹೆಚ್ಚಿರೋದು ಇದೆ. ಮಿಲಿಪೀಡು, ಸೆಂಟಿಪೀಡು ಇದೆಲ್ಲ ನೂರಾರು ಕಾಲುಗಳು ಹೊಂದಿರೋದು ಇದೆ, ನಾರ್ಮಲಾಗಿ ಆರು ಕಾಲುಗಳನ್ನು ಹೊಂದಿರುತ್ತೆ ಹೆಚ್ಚಾಗಿ. ಪ್ರಾಣಿಗಳ ದೊಡ್ಡ ಗುಂಪು ಆಗಿದೆ ಅಂದರೆ ಎಲ್ಲ ಜೀವಿಗಳಿಗೂ ಕಂಪೇರ್ ಮಾಡಿದ್ರೆ ಹೆಚ್ಚಿನ ಸಂಖ್ಯೆಯ ಜೀವಿಗಳು ಆರ್ಥ್ರೋಪೋಡಾಡಿಯಲ್ಲಿ ಕಂಡುಬರುತ್ತೆ. ಜಾಸ್ತಿ ನಂಬರ್ ಆಫ್ ಜೀವಿ ನಮ್ಮ ಸುತ್ತಮುತ್ತ ನೋಡಿದ್ರೆ ಸೊಳ್ಳೆ ಕಾಣುತ್ತೆ, ಇನ್ಯಾವುದೋ ಹೌಸ್ ಫ್ಲೈ ಕಾಣುತ್ತೆ, ನೊಣ ಕಾಣಿಸುತ್ತೆ, ಚಿಟ್ಟೆ ಕಾಣುತ್ತೆ, ಮಿಡತೆ ಕಾಣಿಸುತ್ತೆ, ಎಲ್ಲ ಕೀಟಗಳು ಕಾಣಿಸುತ್ತಲ್ವಾ, ಇದೆಲ್ಲ ಕೂಡ ಆರ್ಥ್ರೋಪೋಡಾಡಿಯಲ್ಲಿ ಬರುತ್ತೆ. ಇದೆಲ್ಲದ ಕೂಡ ಆರ್ಥ್ರೋಪೋಡಾಡಿಯಲ್ಲಿ ಬರ್ತಾ ಇದೆ, ಸಂಧಿಪದಿಗಳ ಅಡಿಯಲ್ಲಿ ಬರುತ್ತೆ. ಸಂಧಿಪದಿ ಅಂತ ಯಾಕೆ ಕರೀತಾರೆ, ಆರ್ಥ್ರೋಪೋಡಾ ಅಂತ ಯಾಕೆ ಕರೀತಾರೆ, ಜಾಯಿಂಟೆಡ್ ಲೆಗ್ಸನ್ನು ಹೊಂದಿದೆ, ಜೋಡಿಸಿರುವ ಜಾಯಿಂಟೆಡ್ ಲೆಗ್ಸನ್ನು ಹೊಂದಿದೆ, ಆ ಕಾರಣಕ್ಕೋಸ್ಕರ ಓಪನ್ ಸರ್ಕ್ಯುಲೇಟರಿ ಸಿಸ್ಟಮ್ ಕಂಡುಬರುತ್ತೆ. ಅಂದರೆ ಸಪರೇಟಾಗಿ ಸರಿಯಾಗಿರುವ ರಕ್ತನಾಳ ಏನೂ ಇಲ್ಲ, ಖಾಲಿ ಜಾಗದಲ್ಲಿ ಹರಿತಾ ಇದೆ. ಜಿರಲೆನ ಸಾಯಿಸ್ಬಿಟ್ಟು ನೋಡಿದ್ರೆ ಅಥವಾ ಬೇರೆ ಜೀವಿ ನೋಡಿದ್ರೆ ದೇಹದ ಒಳಗಡೆ ಫುಲ್ಲು ಬ್ಲಡ್ ಇದೆ, ರಕ್ತ ಇರುತ್ತೆ. ಜಿರಲೆಯಲ್ಲಿ ಹಿಮೋಲಿಂಫ್ ಕಂಡುಬರುತ್ತೆ, ಆ ರೀತಿಯದು ಬ್ಲಡ್ ಕಂಡುಬರುತ್ತೆ ಒಟ್ಟಿನಲ್ಲಿ. ಓಕೆನಾ, ಅಂಗವ್ಯವಸ್ಥೆ ಸಪ್ರೇಟ್ ಆಗಿದೆ, ಸಪ್ರೇಟ್ ಆಗಿರುವ ಅಂಗವ್ಯವಸ್ಥೆಯನ್ನು ಹೊಂದಿದೆ. ಜಿರಲೆಯಲ್ಲೂ ಟ್ರೈಕೆಲ್ ಸಿಸ್ಟಮ್ ಇದೆ ಉಸಿರಾಟ ಮಾಡ್ಕೊಳ್ಳೋದಕ್ಕೆ, ಕೀಟಗಳದ್ದು ಕೂಡ ಟ್ರೈಕೆಲ್ ಸಿಸ್ಟಮ್ ಕಂಡುಬರುತ್ತೆ. ಅಂಗವ್ಯವಸ್ಥೆ ಸ್ವಲ್ಪ ಡಿಫ್ರೆನ್ಷಿಯೇಟ್ ಆಗಿದೆ, ಸಪ್ರೇಟ್ ಆಗಿ ಕಂಡುಬರುತ್ತೆ. ಸೀಗಡಿಗಳು, ಚಿಟ್ಟೆಗಳು, ಹೌಸ್ ಫ್ಲೈ ಮನೇಲಿ ಹಾರಾಡ್ತಾ ಇರುತ್ತಲ್ವ ನೊಣಗಳು ಚಿಕ್ಕ ಚಿಕ್ಕದು, ಜೇಡ, ಚೇಳು, ಏಡಿ ಇದೆಲ್ಲ ಕೂಡ ಒಳ್ಳೆ ಎಕ್ಸಾಂಪಲ್ಸ್ ಆಗಿರುತ್ತೆ ಸಂಧಿಪದಿಗಳಿಗೆ. ನೋಡಿ, ಸಿಗಡಿ, ಚೇಳು, ಜೇಡ ಹೆಚ್ಚಿನ ಜೀವಿಗಳಲ್ಲಿ ಆರು ಕಾಲುಗಳು ಕಂಡುಬರುತ್ತೆ. ನೋಡಿ, ಸಿಕ್ಸ್ ಲೆಗ್ಗಳು ಕಂಡುಬರುತ್ತೆ, ಆರು ಕಾಲುಗಳು. ಕೆಲವರಲ್ಲಿ ಜಾಸ್ತಿ ಇರೋದು ಇದೆ ನೋಡಿ, ಶತಪದಿ, ಮಿಲಿಪಿಡು ಇವರದ್ರಲ್ಲಿ ಕೂಡ ಜಾಸ್ತಿ ಕಂಡುಬರುತ್ತೆ. ನಾರ್ಮಲ್ ಆಗಿ ಸಿಕ್ಸ್ ಲೆಗ್ಸ್ ಕಂಡುಬರುತ್ತೆ, ಜಾಯಿಂಟೆಡ್ ಲೆಗ್ ಇರೋದ್ರಿಂದ ಈ ಥರ ಜಾಯಿಂಟ್ಗಳು ಕಂಡುಬರೋದ್ರಿಂದ ಅದನ್ನೇನಂತ ಕರೀತಾರೆ, ಆರ್ಥ್ರೋಪೋಡಾ ಸಂಧಿಪದಿಗಳು ಅಂತ ಕರಿತಾ ಇದ್ದಾರೆ ದ್ವಾರಿಗೆ ಖಂಡಿತ. ನೆಕ್ಸ್ಟು, ಮುಂದಿನ ಕ್ಲಾಸ್ನಲ್ಲಿ ಮಿಕ್ಕಿರುವಂತಹ ಜೀವಿಗಳು ಇನ್ನೂ ಕೂಡ ಇದೆ, ಡಿಸ್ಕಸ್ ಮಾಡ್ಕೊಳ್ಳೋಣ ನಾಳೆ ಕ್ಲಾಸ್ನಲ್ಲಿ. ಸೋಮವಾರದಿಂದ ಶುಕ್ರವಾರದವರೆಗೆ 9 ಗಂಟೆ ಕ್ಲಾಸ್ ಇರುತ್ತೆ. ನಾಳೆ ಒಂದಿನ 4 PM ಕೂಡ ತಗೊಳ್ತಾ ಇದ್ದೀನಿ, ಅಟೆಂಡ್ ಮಾಡಿ. ವಾರಕ್ಕೆ 5 ಡೇಸ್ ಕ್ಲಾಸ್ ಇರುತ್ತೆ ನಾರ್ಮಲ್ ಆಗಿ.
ಕ್ಲಾಸಸ್ ಇಷ್ಟ ಆಗಿದ್ರೆ ಐಡಿಯಾಸ್ ಫೋರಮ್ ನಿಂದ ಎಕ್ಸ್ಪೆಕ್ಟ್ ಮಾಡುವಂಥದ್ದು ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ ಲಿಂಕನ್ನು. ಈ ರೀತಿ ಕ್ಲಾಸ್ಗಳು ನಡೀತಾ ಇದೆ ಅಂತ ಹೇಳಿ ಧನ್ಯವಾದ. ಥ್ಯಾಂಕ್ ಯು.